निजनाथ सर मतलब सुबर या प्रश्ने बंदा मदद अंत माता अद्वे मध्यम अंत ना करी सुजू निजन सु राष्ट्र कटो कड़े नम पात्र ऐन योचने बंद मूलवा राष्ट्र के स्वातंत्र बेुअ होराटर हर ना हमारी स्वातंत्रोस्कर होराटे अदरलू प्रमुख गांधीजी हादसे मध्यम अथवा बरवण बहल बड़स्क कई स्टेनल मत सैक्लोस्टेन उपयोग प्रेस का प्रकटने देश स्थित जन तल्के प्रयत्न एस्टे अदू अविरतव होराटी जन देश स्वातंत्र बे स्वाभिमान बे इति मिति बे नवमान बे बहुत प्रयत्न माध्यम मुखातर अब पत्रिका क्षेत्र मुखातर स्वातंत्र बरली शक्ति आयुध अरे बरवण मध्यम अंत बड़ा स्वातंत्र सृष्टि आगे बेद जन बलिदान आग आयु अनेक जन सर्वस्व कल आव नमु दौड कनस ना राष्ट्र दिग्य कटते भविष्य भारत इलू नेमदी को सुख को सतोष को नेल हकुरू स्वाभिमान बदको स्थिति बरते ना आसे इटक गांधीजी बरी राजकीय स्वातंत्र चंद्रीत स्वातंत्र अपेक्षे ग्रामीण बदकल स्वातंत्र ना कसबल नमेंगे रेम्युनेटरी प्रैसेस बंद जीवन सुस्थिर शिक्षण कूड़ा देश भाषे कूड़ा मातृभाषे मेले शिक्षण आगे देश प्रतियोनू नानी देश प्रजेन स्वाभिमान मन बर स्थिति निर्माण आदि इतना भारत स्वातंत्र अंत ना अंदक आगते अंत अपेक्षे पटु दौड होरा ना स्वातंत्र तक दिढ़ीर रैल हड़ी मेल तरह आगे यारो हाक हड़ी मेले रैल चलने आरंभ में कड़े नमक बदल स्थिति इन निर्माण आगे अंत अन्स्ता है नमो कड़े ना नमक बेदा नमन आड़वर ऐनमु अदे रूढ़ी आदिकल नड़गे आरंभमी अदे अभिवृद्धि अदे प्रगति अंत मुंकोदी ना प्रगति अवतु केर ओनली फिसल डेवलपमेंट रस्ते आगे कटड आगे स्वल्प यार चेना ओडाड़ ना डवलप आगेबिटी अब नेगेटिव ग्रोथ अंत नानती या मनुष्य काल मेले निंतु स्वाभिमान जीवन माँ स्थिति निर्माण आगदे हे अद प्रगति यार इन गुलाम अ भावने तपली अद स्वतंत्र देश अदतंत्र बदक हे नरे मन अंकण गुड़लेस सर्वज्ञ ना हमल ना स्वतंत्र नमु स्वाभिमान अंत यदे तले मतडोक नमें सामर्थ्य सामर्थ्य बंत देश ना सृष्टि इले रवींद्रनाथ टैगोर कनस कार्य मुखातर देश ना हेगिंत बयस आ दिखल नडगे ना दिखल नडगे नमगन गुरी बे अली कर्क गुर बे गुरी यार बे से गुर को जास्ती आ मोदलने गुर मध्यम आध्यम इवती जनर इनको जो ऐनबार्ता देश प्रगति आगे देश देश प्रतियो प्रजेन अर्थमकु प्रजे तले हम कि वर्ग तक केस ना।
ನಾವು ಆರಂಭದಲ್ಲಿ ಬಹುಶಃ ನಮ್ಮ ಮಾಧ್ಯಮಗಳ ಬಗ್ಗೆ ಮಾತಾಡಬೇಕಾದ್ರೆ ಬಹುಶಃ ಇಂಡಿಯಾದಲ್ಲಿ ಇದ್ದಷ್ಟು ಒಳ್ಳೆ ಪತ್ರಿಕೆಗಳು ಒಳ್ಳೆ ವರದಿಗಾರರು ಒಳ್ಳೆ ಸಂಪಾದಕರು ಬೇರೆ ಕಡೆ ನಮಗೆ ಸಿಗ್ತಿರ್ಲಿಲ್ಲ. ನಾವೆಲ್ಲ ಚಿಕ್ಕದ್ರಿಂದ ಬೇಕಾದಾಗಲೇ ಎಡಿಟೋರಿಯಲ್ ಓದ್ದೆ ಆಚೆ ಬರ್ತಾ ಇರಲಿಲ್ಲ. ಏನ್ ಬರೀತಾರೆ ಇವತ್ತು ಒಂದು ಪೇಪರ್ ಎಡಿಟರ್ ಯಾಕೆಂದ್ರೆ ಯೂಸ್ ಟು ಥಿಂಕ್ ಇಟ್ ಅಂಡ್ ಟೇಕ್ ಇಟ್ ಆಸ್ ಜಡ್ಜ್ಮೆಂಟ್. ಅವ್ರೇನಾದ್ರು ಅನುಭವದಿಂದ ಬರೆದ್ರೆ ಅದೊಂದು ನಮಗೆ ಸೂಚನೆ ಡೈರೆಕ್ಷನ್ ಅನ್ನು ಭಾವನೆಗಳನ್ನ ಇಟ್ಕೊಂಡು ಬರಿಬೋಲ್ತಾ ಇದ್ದಂತ ಕಾರಣ ಇತ್ತು. ವರದಿಗಳನ್ನ ಕೂಡ ವಿಶ್ಲೇಷಣೆ ಮಾಡೋದು ಯಾವ್ದನ್ನ ಪಬ್ಲಿಷ್ ಮಾಡಬಹುದು ಯಾವ್ದನ್ನ ಪಬ್ಲಿಷ್ ಮಾಡಬಾರದು ಅಂತ ಹೇಳಿ ತೀರ್ಮಾನ ತರುವ ಸ್ಥಿತಿ ಎಡಿಟರ್ಗಳಿಗೆ ಇತ್ತು, ಅವ್ರ ಕೆಳಗಡೆ ಇದ್ದ ಉಪಸಂಪಾದಕರಿಗೆಲ್ಲ ಇರ್ತಿತ್ತು. ಕಾಲ ಕಳೆದಂಗೆ ನಾನು ಹೇಳ್ತೀನಿ ನಾವು ಪ್ರಚಾರ ಯುಗಕ್ಕೆ ಸೀಮಿತ ಆಗ್ತೀವಿ. ನಾವು ಎಲ್ಲಿ ಜನನ್ನ ಹೆಚ್ಚು ನಗಿಸ್ಬೋದು ಎಲ್ಲಿ ಜನಕ್ಕೆ ಖುಷಿ ಕೊಡ್ಬೋದು ಅದೇ ಕರ್ತವ್ಯ ಅಂತ ತಿಳ್ಕೊಂಡು ದೇಶ ಕಟ್ಟೋ ಕೆಲಸನ ಸ್ವಲ್ಪ ಮರೆತು ಬಿಟ್ಟು ನಮ್ಮ ಪೇಪರ್ ಮಾರಾಟ ಜಾಸ್ತಿ ಮಾಡಿಬಿಟ್ರೆ ಸಾಕು ಅನ್ನೋ ಸ್ಥಿತಿಗೆ ನಾವು ಹೋದ್ವಿ. ಕ್ವಾಂಟಿಟಿ ರೈಸಾದ ಕ್ಷಣಕ್ಕೆ ಕ್ವಾಲಿಟೇಟಿವ್ ಡೆವಲಪ್ಮೆಂಟ್ ಆಗುತ್ತೆ ಅಂತ ನಾವು ಭಾವಿಸ್ತಾ ಎಲ್ಲರೂ ನಾವು ಕ್ವಾಲಿಟೇಟಿವ್ ಆಗಿ ಹೋಗ್ಬೇಕಾಗಿದೆ ಅಂದರೆ ವಿಶ್ಲೇಷಣೆಗಳಾಗ್ತದೆ ಅನ್ವೇಷಣೆ ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಅಂತ ಏನು ಕರಿತೀವಿ ಆ ಕೆಲಸ ಆಗಬೇಕು. ಯಾರ ಬಗ್ಗೆ ಅಥವಾ ಏನರ ಬಗ್ಗೆ ಅದು ಬರೀಬೇಕಾದ್ರೆ ಸರಿ ತಪ್ಪುಗಳ ವಿಮರ್ಶೆ ಆಗಬೇಕು. ಇದೇನಾದರೂ ಮಾಡಿ ಈ ದೇಶದ ಅಭಿವೃದ್ಧಿಗೆ ಈ ದೇಶ ನಿರ್ಮಾಣ ಮಾಡಲಿಕ್ಕೆ ಕಾರಣ ಆಗಬೇಕು. ಓದ್ದವ್ರಿಗೆ ದೇಶ ಬಗ್ಗೆ ಭಕ್ತಿ ಪ್ರೀತಿ ಉತ್ಸಾಹ ಮಮತೆ ಬರುವಂಥ ಸ್ಥಿತಿನಲ್ಲಿ ನಾವು ಮಾಧ್ಯಮದಲ್ಲಿ ಏನಾದರೂ ಬರಹಗಳನ್ನ ಶುರು ಮಾಡಿ ಎಲ್ಲೋ ಒಂದು ಕಡೆ ಅವರನ್ನು ಇನ್ಸ್ಪೈರ್ ಮಾಡೋ ಕೆಲಸನ ನಾವು ಮಾಡಬೇಕಾಗಿ. ಇನ್ಸ್ಪಿರೇಷನ್ ಇಲ್ಲ ಅಂತಂದರೆ ಅದು ಇಲ್ಲಿವರೆಗೂ ಕೊನೆಯಾಗುವಂಥ ವಿದ್ಯೆ ಅಲ್ಲ ಓದುವಲ್ಲ. ನಾವು ಮಾಡಬೇಕು. ನಾನು ಮಾತಾಡ್ತಾ ನಮ್ಮ ಭಾಗದಲ್ಲಿ ಹೇಳ್ತಿರ್ತೀನಿ ಬೆಸ್ಟ್ ಟೀಚರ್ ಇಸ್ ದ ಟೀಚರ್ ಹೂ ಇನ್ಸ್ಪೈರ್ಸ್ ಅ ಚೈಲ್ಡ್. ಯಾರು ಮಕ್ಕಳಿಗೆ ಇನ್ಸ್ಪಿರೇಷನ್ ಕೊಡ್ತೀರಿ ಅವರು ಒಳ್ಳೆ ಶಿಕ್ಷಕರು. ಮಾಧ್ಯಮಗಳು ಅಷ್ಟೇ ಓದಿಸ್ಕೊಂಡು ಹೋಗ್ಬೇಕು. ಪತ್ರಿಕೆ ಹಿಡಿದ್ರೆ ಬಿಡ್ಲಿಕ್ಕೆ ಮನಸ್ಸು ಬಾದಷ್ಟು ಓದಿಸ್ಬೇಕು. ಆ ಓದೋದ್ರ ಜೊತೆ ದೇಶಭಕ್ತಿ ದೇಶದ ಆಗುವಗಳು ನಮ್ಮ ಕನಸುಗಳು ನಾವಿದನ್ನ ಪೂರ್ಣ ಮಾಡಲಿಕ್ಕೆ ಈಡೇರಿಸಲಿಕ್ಕೆ ಮಾಡಬೇಕಾಗಿರೋ ಪ್ರಯತ್ನಗಳು ಅದಕ್ಕೆ ಪೂರಕವಾದ ಮಾಹಿತಿ ಅದಕ್ಕೆ ಪೂರಕವಾದ ವ್ಯವಸ್ಥೆ ಎಲ್ಲದರ ಬಗ್ಗೆ ಚರ್ಚೆಗಳನ್ನ ಮಾಡ್ತಾ ನಾವು ಈ ದೇಶನ ಮುಂದೆ ಚಲಿಸಬೇಕಾಗಿದೆ. ಇಂಡಿಯಾ ಪ್ರಗತಿ ಆಗಿಲ್ಲ ಅಂತ ನಾವು ಭಾವಿಸ್ಬಾರ್ದು. ಇಂಡಿಯಾ ಪ್ರಗತಿ ಆಗಿದೆ, ಆದರೆ ಪ್ರಗತಿಯ ಪೂರ್ಣ ಫಲ ಇಂಡಿಯಾದ ಎಲ್ಲ ನಾಗರಿಕರಿಗೆ ಲಭ್ಯ ಆಗಲಿಲ್ಲ. ಅವರಿಗೆ ಲಭ್ಯ ಆಗಬೇಕು. ಆಗಬೇಕಂದ್ರೆ ನಾವಿನ್ನೂ ಹೆಚ್ಚು ಒತ್ತು ಕೊಡಬೇಕಾಗಿದೆ. ಎಲ್ಲ ರಂಗಗಳಲ್ಲಿ ಮಾಧ್ಯಮಗಳು ಇವತ್ತು ಈ ದೇಶಕ್ಕೆ ಆಗಬೇಕಾಗಿರೋದು ಆಗಬೇಕಾಗಿರೋದನ್ನ ನಾವು ಚರ್ಚ್ಗಳಲ್ಲಿ ವಿಮರ್ಶೆಗಳಲ್ಲಿ ಬರೆದು ಜನಗಳ ಮನಸ್ಸನ್ನು ತಲುಪಬೇಕಾಗಿದೆ. ನಾನು ಕಳ್ಕಳಿಯಿಂದ ಕೇಳ್ಕೊತೀನಿ, ಹೇಗೆ ಬರುತ್ತೆ ಹಾಗೆ ರಿಪೋರ್ಟ್ ಮಾಡೋದು ಒಳ್ಳೆ ಕೆಲಸ ಅಂತ ನಾನು ಅಂದ್ಕೊಂಡಿಲ್ಲ. ನಾನು ಚಂದ್ರಗುಪ್ತ ಅವ್ರಿಗೆ ಹೇಳ್ತಿದ್ದೆ ಯಾವುದೋ ಒಂದು ಸನ್ನಿವೇಶದಲ್ಲಿ ನಾನು ಇಲ್ಲಿಂದ ಮುಂದಕ್ಕೆ ಪ್ರಜಾವಾಣಿ ಪೇಪರ್ ಓದಬಾರ್ದು ಅಂತ ಹೇಳಿಬಿಟ್ಟೆ ಸರ್, 50 ವರ್ಷ ಓದ್ದವರು ಅಂತ. ಯಾಕೆ ಏನೋ ಒಂದು ಬರೆದ್ರು. ನಾನು ವಾಪಸ್ ಫೋನ್ ಮಾಡಿ ಕೇಳಿದೆ ನೀವು ಬರೆದ್ರಲ್ಲ ಮೂಲ ಗೊತ್ತಾ ನಿಮಗೆ ನಿಜವಾದ, ಇಲ್ಲ ಸರ್ ರಿಪೋರ್ಟ್ ಬಂತು ಬರೆದಿದೆ. ಪ್ರಜಾವಾಣಿ ಅಂತ ಒಂದು ಪೇಪರು, ಹಿಂದೂ ಅಂತ ಒಂದು ಪೇಪರು, ಇಂಡಿಯನ್ ಎಕ್ಸ್ಪ್ರೆಸ್ ಅಂತ ಒಂದು ಪೇಪರು, ಸೀದಾ ಸೀದಾ ಬಂದಿದ್ದೆಲ್ಲ ರಿಪೋರ್ಟನ್ನು ಪ್ರಿಂಟ್ ಮಾಡಿ ಹಂಚಕ್ಕೆ ಶುರು ಮಾಡಿಬಿಟ್ರೆ ಏನಪ್ಪ ನಮ್ಮ ಗದ್ದೆ ಅಂತ ಕೇಳಿದೆ. ಎಲ್ಲರ ಮತ್ತೆ ಯಾತಕ್ರೆ ಎಡಿಟ್ ಇರೋದು ನಿಮ್ಮ ಹತ್ರ ವಾದಿಟ್ ಎಡಿಟೇಟ್ ಅಂದ್ರೆ ಇದೇ ಪ್ರಶ್ನೆ ಕೇಳಿದೆ. ವಾದಿಟ್ ಎಡಿಟೇಟ್ ಅಂದ್ರೆ ಇಲ್ಲ ಸರ್ ಎಡಿಟರ್ ಗಮನಕ್ಕೆ ಹೋಗಲ್ಲ ಗೆಲ್ಲ ಕೆಲವು ವಿಷಯ ಸೀದಾ ಪ್ರಿಂಟ್ ಹೋಗ್ಬಿಡುತ್ತೆ ಎಡಿಟರ್ ಅದೆಲ್ಲ ನೋಡ್ತಾರೆ. ಎಡಿಟರ್ ಮುಂದೆ ಹೋಗ್ಬೇಕು ಒಳ್ಳೇದು ಕೆಟ್ಟು. ಈಗ ನಾವು ಯಾರನ್ನ ಒಬ್ಬರನ್ನ ಒಳ್ಳೇದು ಮಾಡ್ಬೋದು ಅಂದ್ರೆ ಅದಕ್ಕೋಸ್ಕರನೇ ಅವ್ರ ಬಗ್ಗೆನೆ ಬರೆಯೋದಲ್ಲ. ಒಳ್ಳೆಯವ್ರಿದ್ರೆ ಒಳ್ಳೆಯವ್ರ ನನ್ನ ಕೆಟ್ಟವರಿದ್ರೆ ಕೆಟ್ಟವರನ್ನಂತೂ ತಿದ್ಕೊಳ್ಳಿಕ್ಕೆ ಒಂದು ಅವಕಾಶ ನಾವು ಕೊಡಬೇಕು. ಹಾಗಾಗಿ ದೇಶದಲ್ಲೂ ಅಷ್ಟೇ ಇವತ್ತು ಪ್ರಗತಿ ಆಗ್ತಿದೆ. ಎಲ್ಲ ಕ್ಷೇತ್ರದಲ್ಲಿ ನಾವು ಮುಂದುವರಿಬೇಕಾಗಿದೆ, ಯಾವುದೋ ಒಂದು ಕ್ಷೇತ್ರದಲ್ಲೆಲ್ಲ. ಹಾಗಾಗಿ ಪ್ರೆಸ್ ಇವತ್ತು ನಮಗೆ ಎಲ್ಲ ಕ್ಷೇತ್ರದ ಪರಿಚಯ ಮಾಡಬೇಕಾಗಿದೆ. ಎಲ್ಲ ಕ್ಷೇತ್ರ ಇನ್ಕ್ಲೂಡಿಂಗ್ ಲಾ ಕಾನೂನು ಕ್ಷೇತ್ರನೂ ಸೇರಿಕೊಂಡಾಗೆ ಪರಿಚಯ ಮಾಡಬೇಕಾಗಿದೆ. ಎಲ್ಲದರಲ್ಲಿ ನಾವು ಡಿಜಿಟಲೈಸ್ ಆಗ್ತಾ ಇದ್ದೀವಿ ಡಿಜಿಟಲೈಸ್ ಆಗ್ತಾ ಇದ್ದೀವಿ. ಇನ್ನು ಮುಂದೆ ಕಾಗದ ಇಲ್ಲ, ಕಾಗದದ ಮೇಲೆ ಹಚ್ಚು ಮಾಡಬೇಕಾಗಿಲ್ಲ, ಪೇಪರು ಪೆನ್ನನ್ನು ನಾವು ರೆಡ್ಯೂಸ್ ಮಾಡ್ತೀವಿ ಅಂತ ಹೋಗ್ತಾ ಇದ್ದೀವಿ. ಇದೇನು ಶಾಶ್ವತವಾದ ಸ್ಥಿತಿ ಅಂತ ನಾವು ತಿಳ್ಕೊಳ್ಳಿಕ್ಕಾಗಲ್ಲ. ಎಲ್ಲಿವರೆಗೂ ನಮ್ಮ ಬದುಕಿರುತ್ತೆ ಅಲ್ಲಿವರೆಗೆ ವೈಟ್ ಅಂಡ್ ಬ್ಲ್ಯಾಕ್ ಪದ ನಾವು ಬಳಸೇ ಬಳಸ್ತೀವಿ. ಪೇಪರು ತಿನ್ನೋದಕ್ಕೆ ಬೇಕು. ಆ ಪೇಪರು ಪೆನ್ನನ್ನು ಚೆನ್ನಾಗಿ ಬಳಸ್ತಾ ಹೋದಾಗ
ಸ್ವಲ್ಪ ಮಟ್ಟಿಗೆ ಈ ಡಿಜಿಟಲ್ ಆನ್ಲೈನ್ ಕಂಪ್ಯೂಟರ್ ಪದಗಳಿಗೆ ಒಂದು ಬ್ರೇಕ್ ಆಗ್ತದೆ. ನಾನು ಒಂದು ದಿವಸ ಸಮಿ ಮಾತಾಡ್ತಾ ಹೇಳಿದೆ, ಈ ಕಂಪ್ಯೂಟರ್ ಜನರೇಟ್ ರೀತಿ ಕೈಸೆ ಕಂಪ್ಯೂಟರ್ ಏನಾದರೂ ಸೃಷ್ಟಿ ಮಾಡುತ್ತಾ? ಇಲ್ಲಲ್ಲ, ನಾವು ಫೀಲ್ಡ್ ಮಾಡಿದ್ ವಾಪಸ್ ಕೊಡುತ್ತಷ್ಟೇ. ಜನರೇಟ್ ಮಾಡೋರು ಬೇಕಲ್ಲ, ಏನಾದ್ರು ಒಂದು ತೋರಿಸೋರು ಬೇಕಲ್ಲಪ್ಪ ಅಂತ. ತೋರಿಸೋ ಸ್ಥಿತಿ ಯಾವ ಕಂಪ್ಯೂಟರ್ ಮಾಡೋಕ್ಕಾಗಲ್ಲ, ಏನಿರುತ್ತೆ ಅದರೊಳಗೆ ಅದನ್ನ ಅದು ವಾಪಸ್ ಕೊಡುತ್ತೆ. ಇಟ್ ಮೇ ಬಿ ರಿಫ್ಲೆಕ್ಷನ್ ಆಫ್ ದಿ ಫೀಲ್ಡ್. ಹಾಗಾಗಿ ನಾವು ಮಾಡಬೇಕಾಗಿರೋ ಕೆಲಸ ಅನ್ವೇಷಣೆ, ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಮಾಡಬೇಕು. ಜರ್ನಲಿಸಮ್ನ ಮೂಲ ಹುಡುಕಾಟ, ಅದಕ್ಕೆ ಕಂಪ್ಯೂಟರ್ ಪದ ಸರ್ಚ್ ಅಂತೀವಿ. ಹುಡುಕಾಟ ಮಾಡಬೇಕಾದ್ರೆ ಜ್ಞಾನ ಎಲ್ಲ ಕಡೆಯಿಂದ ಬರಬೇಕು. ಅಗೈನ್ ಕಂಪ್ಯೂಟರ್ ವಿಂಡೋಸ್ ಅಂತ ಕಿಟಕಿಗಳು ಓಪನ್ ಆಗಿರ್ಬೇಕು. ನಾವು ಲೈಕ್ ನಾಲೆಡ್ಜ್ ಕಮ್ ಫ್ರಮ್ ಎವರಿ ಸೈಡ್, ಎಲ್ಲ ಕಡೆಯಿಂದ ನಾಲೆಡ್ಜ್.